ರೀಸೆಂಟ್ ಬ್ಲಾಗ್ಗಳಾಗ ಎಲ್ಲೂ ತೋರಿಸ್ಲಿಲ್ಲ ನಾನು. ಆ್ಯಕ್ಚುಲಿ ಇವಾಗ ಏನು ಇತ್ತೋ ಹುಬ್ಳಿ ಧಾರವಾಡ ಬೈಪಾಸ್ ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ಆಗ್ತಾ ಇರೋದ್ರಿಂದ ಟೋಲ್ಗಳೆಲ್ಲ ಮುಚ್ಚಾಕಿದ್ದಾರೆ. ಇವ್ರದ್ದು 20 ವರ್ಷ ಅಗ್ರಿಮೆಂಟ್ ಇತ್ತು, 20 ವರ್ಷ ಮುಗ್ದೋಯ್ತು. ಸಿಗೋಣ ಮತ್ತೆ ಶೂಟಿಂಗ್ ಟೈಮಲ್ಲಿ ಹೇಳ್ತೀನಿ ಬನ್ನಿ. ಓಕೆ ಬ್ರೋ. ಹೆಂಗೋ ಆಕ್ಟ್ ಕೂಡ ಮಾಡ್ತಿದ್ದೀರಾ ಸಿನಿಮಾದಲ್ಲಿ. ನೀವೇ ಹೇಳ್ಬಿಟ್ರಿ, ನಾನೇ ಅನೌನ್ಸ್ ಮಾಡೋಣ ಅನ್ಕೊಂಡೆ. ಅವ್ರು ಬಂದು ಕನ್ನಡದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ತೆಲುಗು, ತಮಿಳ್, ಮಲಯಾಳಂ ಎಲ್ಲ ಲ್ಯಾಂಗ್ವೇಜಲ್ಲೂ ಆ್ಯಕ್ಟ್ ಮಾಡಿದ್ದಾರೆ. ಸಖತ್ತು ದೊಡ್ಡ ಹೀರೋಯಿನ್ನು, ಒಳ್ಳೊಳ್ಳೆ ಆ್ಯಕ್ಟರ್ಸ್ ಇರೋ ಮೂವಿಲೆ ಒಂದು ಚಿಕ್ಕ ಪಾತ್ರ ನಮಗೆ ಚಾನ್ಸ್ ಸಿಕ್ಕಿದೆ. ಮಾಡೋಣ ಅಂತ ಇನ್ನೊಂದು 2-3 ತಿಂಗಳು ಲೇಟು ಶೂಟಿಂಗು. ಇಲ್ಲಿ ಆರ್ಡ್ರ್ ಮಾಡಿದ್ರೆ ಯಾವಾಗಲೂ ಇದೇ ಸಮಸ್ಯೆ. ಇದೆಲ್ಲ ನಾವು ಕಸ್ಟಮರ್ ಕೇರ್ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದೆ. ಏನಾಗುತ್ತೆ ಗೊತ್ತಾ ಸರ್, ಒಂದು ಆ ಕಡೆ ಏರಿಯಾ ಕರ್ಕೊಂಡು ಹೋಗ್ಬಿಡುತ್ತೆ, ಇಲ್ಲ ಈ ಕಡೆ ಏರಿಯಾ ಕರ್ಕೊಂಡ್ಬರುತ್ತೆ. 8:25 ಟೈಮಿಂದು ಗಾಡಿ ತರಬೇಕು ಅಂತ ಫಿಕ್ಸ್ ಆಗಿದ್ವಿ. ಹಂಗಾಗಿ ಗಾಡಿ ಬುಕ್ ಮಾಡಿದ್ದು ಕೂಡ ಆಯಿತು. ಆಲ್ರೆಡಿ ಒಂದು ವಾರ 15 ದಿನದಿಂದ ಎಲ್ಲ ಪ್ರೊಸೆಸಿಂಗ್ ಮುಗ್ದಿತ್ತು. ಸೋಮವಾರ ಗಾಡಿ ಡೆಲಿವರಿ ತೊಗೊಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಬಂದ್ಬಿಟ್ಟು ಇದೇ ಬಂಕ್ ಹತ್ರ ಗಾಡಿ ನಿಲ್ಲಿಸಿ ಮಲಗಿದ್ವಿ. ಬೆಳಗ್ಗೆ ಎದ್ಬಿಟ್ಟು ನಮ್ಮ ದಿನದ ಕರ್ಮಗಳೆಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ನಮ್ಮ ಪ್ರತಿಯೊಬ್ಬರು ಇನ್ನೂ ಮಲಗಿದ್ದಾರೆ, ಅವ್ರನ್ನ ಡಿಸ್ಟರ್ಬ್ ಮಾಡಲಿಲ್ಲ. ಇವಾಗ ಗಾಡಿ ಹತ್ರ ಇಲ್ಲಿಂದ ಹೋಗಬೇಕು. ಹತ್ರ ಇದೇ ಬಂಕ್ ಹತ್ರ ಹಾಕಿದ್ವಿ, ಧಾರವಾಡ ಕೋಕೋ ಬಂಕು. ಇಲ್ಲಿಂದ ಇನ್ನೊಂದು 2 ಕಿಲೋಮೀಟ್ರ್ ಅಂದರೆ ನಮ್ಮ ಸಿಂಗಲ್ ರೋಡ್ ಸ್ಟಾರ್ಟ್ ಆಗುತ್ತೆ. ಹೋಗೋದು ಬನ್ನಿ. ಟೈಮ್ ಆಲ್ರೆಡಿ 7:15, 7:45 ಬಂದೈತೆ. ಇಲ್ಲಿ ಬಿಟ್ಟರೆ ಇವಾಗ ನಾನ್ ಸ್ಟಾಪ್ ಹೊಡಿಬೇಕು. ರಾತ್ರಿ ಪಂಚರ್ ಆಗಿಲ್ಲ ಅಂದಿದ್ದೆ, ಇನ್ನೂ ಸ್ವಲ್ಪ ಟೈಮ್ ಪಿಕಪ್ ಆಗಿರೋದು. ಹೆಚ್ಚು ಕಮ್ಮಿ ಇಷ್ಟೊತ್ತಿಗೆ ದಾವಣಗೆರೆ ಹತ್ರ ಹೋಗ್ತಾ ಇದ್ವಿ. ಸ್ವಲ್ಪ ಪಂಚರ್ ಆಗಿದೆ, ಅಡ್ವರ್ಟ್ ಆಗಿದ್ದು. ಒಂದು ಸಾರಿ ಡೀಸೆಲ್ ಕ್ಯಾಪು ಟೈರ್ಗಳು ಚೆಕ್ ಮಾಡ್ಕೊಂಡು ಹೋಗೋಣ. ಆ ಕಡೆ ಟೈರ್ಗಳು ಒಂದು ಸಾರಿ ನೋಡ್ಕೊಂಡು ಹಿಂದಾಗ ಇದೆಲ್ಲ ರೆಗ್ಯುಲರಾಗಿ ಮಾಡಲೇಬೇಕು ಮಲಗಿ ಎದ್ದಾದ್ಮೇಲೆ. ಇದೆ ಒಳಗಿನ ಟೈರ ಪಂಚರ್ ಆಗಿದ್ದು. ಇವಾಗೆಲ್ಲ ಕರೆಕ್ಟಾಗಿದ್ದಾವೆ. ಬನ್ನಿ ಇಲ್ಲಿಂದ ಫಸ್ಟ್ ಇವಾಗ ಬಿಡೋಣ. ರೀಸೆಂಟ್ ಬ್ಲಾಗ್ಗಳಾಗ ಎಲ್ಲೂ ತೋರಿಸ್ಲಿಲ್ಲ ನಾನು. ಆ್ಯಕ್ಚುಲಿ ಇವಾಗ ಏನು ಇತ್ತೋ ಹುಬ್ಳಿ ಧಾರವಾಡ ಬೈಪಾಸ್ ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ಆಗ್ತಾ ಇರೋದ್ರಿಂದ ಟೋಲ್ಗಳೆಲ್ಲ ಮುಚ್ಚಾಕಿದ್ದಾರೆ. ಇವ್ರದ್ದು 20 ವರ್ಷ ಅಗ್ರಿಮೆಂಟ್ ಇತ್ತು, 20 ವರ್ಷ ಮುಗ್ದೋಯ್ತು. ಹಂಗಾಗಿ ಎಲ್ಲ ತೆಗಿಬೇಕು ಅಂತ ಗೌರ್ಮೆಂಟಿಂದ ಆದೇಶ ಬಂದಾಗ ಎಲ್ಲ ಮುಚ್ಚಾಕಿ ಆಲ್ರೆಡಿ 1.5-2 ತಿಂಗಳಾಗಿ ಬಂತು ಅನಿಸುತ್ತೆ. ನನಗೂ ಸರಿಯಾಗಿ ಗೊತ್ತಿಲ್ಲ, ಈ ಕಡೆ ಬಂದೇ ಇಲ್ವಲ್ಲ ಯಾವಾಗ ಮುಚ್ಚಾಕಿದ್ರು ಅಂತ. ಬಟ್ ಇವಾಗ ಟೋಲ್ ಇಲ್ಲ, 480 ರೂಪಾಯಿ ಸೇವ್ ಆಗುತ್ತೆ ನಮಗೆ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಇಲ್ಲಿ ಮುಂದೆ ಬೇರೆ ಯಾರೋ ಇದ್ದಾರೆ, RTO ಸೇಲ್ಸ್ ಟ್ಯಾಕ್ಸ್ ಅವರೋ ಗೊತ್ತಿಲ್ಲ. ಮೋಸ್ಟ್ಲಿ ಸೇಲ್ಸ್ ಟ್ಯಾಕ್ಸ್ ಅವ್ರು ಇರಬೇಕು ಅವರು. ಧಾರವಾಡದಲ್ಲಿ ಗಾಡಿ ಎತ್ಕೊಂಡು ಅಲ್ಲಿಂದ ನಾನ್ ಸ್ಟಾಪ್ ಒಂದೇ ಸ್ಟ್ರೆಚ್ ಚೇಳಗಿರಿ ಟೋಲ್ ಹತ್ರ ಬಂದಿದ್ದೀವಿ. ಹರಿಹರ ಹತ್ರ ಹೆಚ್ಚು ಕಡಿಮೆ 3 ಅವರ್ ಕಂಟಿನ್ಯೂ ಗಾಡಿ ಓಡಿಸ್ಕೊಂಡು ಬಂದಿದ್ದೆ. ಎಲ್ಲೂ ನಿಲ್ಸೇ ಇಲ್ಲ. ಇಲ್ಲೇ ಮುಂದೆ ಒಂದು ಹೋಟ್ಲ್ ಐತೆ, ಹೋಗಿ ಟಿಫನ್ ಮಾಡ್ಕೊಂಡು ಬರೋಣ. ಲೇಟ್ ಆದರೂ ಪರವಾಗಿಲ್ಲ, ಒಳ್ಳೆ ಟಿಫನ್ನೇ ಸಿಕ್ತು. ಹೋಗಿ ಟಿಫನ್ ಎಲ್ಲ ಮಾಡ್ಕೊಂಬಂದ್ವಿ. ಹೆಂಗಿತ್ತು ಬ್ರೋ ಟಿಫನ್ ಎಲ್ಲ? ಸೂಪರ್ ಆಗಿತ್ತು. ಒಳ್ಳೆ ಹೋಟ್ಲ್ ಹತ್ರನೇ ನಿಲ್ಸಿದ್ವಿ ಅಲ್ವಾ? 3 ದಿನ ಆದ್ಮೇಲೆ ರೈಸ್ ತಿನ್ನೋ ಫೀಲ್ ಆಯ್ತು. ಬಟ್ ಎಲ್ಲ ಚೆನ್ನಾಗಿತ್ತು ಬ್ರೋ. ದೋಸೆ, ಇಡ್ಲಿ ಕೂಡ ಸೂಪರ್ ಆಗಿ. ಎಲ್ಲ ಸೂಪರ್ ಆಗಿ. ಬೆಂಗಳೂರಲ್ಲೇ ತಿಂದಿರ್ಲಿಲ್ಲ ಈ ತರ. ತುಂಬಾ ದಿನ ಆದ್ಮೇಲೆ ಚೇಳಗಿರಿ ಟೋಲ್ಗಿನ ಹಿಂದೆ ನೆಕ್ಸ್ಟ್ ಟೈಮ್ ಬಂದಾಗ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಸದ್ಯಕ್ಕೆ ಮೊಬೈಲ್ ಸ್ವಿಚ್ ಆಫ್ ಆಗಿ ಹೋಗ್ಬಿಡಿತ್ತು, ಹಂಗಾಗಿ ಇಲ್ಲೇ ಬಿಟ್ಟೋಗಿದ್ದು. ಬನ್ನಿ ಇವಾಗ ಇಲ್ಲಿಂದ ಎತ್ಕೊಂಡು ಹೋಗೋಣ ಗಾಡಿನ. ಇಲ್ಲಿಂದ ಇನ್ನು ನಮ್ಮ ದುರ್ಗ ಬಂದು ಒಂದು ಕರೆಕ್ಟಾಗಿ ಇಲ್ಲಿಂದ ಒಂದು 60-30-90 ಕಿಲೋಮೀಟ್ರ್ ಇದೆ ಅಷ್ಟೇ. ಹೆಬ್ಬಾಳ್ ಟೋಲ್ ಬಂದು ರೀಚ್ ಆದ್ವಿ. ಒಂದು ಒಳ್ಳೆ ಎಳ್ನೀರು ಕುಡ್ಕೊಂಡು ಹೋಗೋಣ ಅಂತ. ಬ್ರೋ ಕುಡಿಯೋಣ ಎಳ್ನೀರು. ಇಲ್ಲೆಲ್ಲ ಎಳ್ನೀರೇ ಸ್ವಲ್ಪ ಚೆನ್ನಾಗಿರ್ತದೆ, ಸ್ವೀಟಾಗಿ. ಇಲ್ಲೇ ಇದೆ ಎಳ್ನೀರು, ಹೋಗಿ ಕುಡ್ಕೊಂಡು ಬರೋಣ ಬನ್ನಿ. ಪಾಪ ನಮ್ಮ ಸಬ್ಸ್ಕ್ರೈಬರ್ ಅಣ್ಣ 1 ವಾರವರಿಂದ ಕಾದ್ಕೊಂಡು ಇಲ್ಲೇ ಅವರೇ, ಮಾತಾಡ್ಸ್ಕೊಂಡು ಬರೋಣ ಬನ್ನಿ. ಇಲ್ಲೇ ಬಂದ್ಬಿಟ್ರಾ? ಏನು ಬಾ ಸಮಾಚಾರ? ಆರಾಮ? 1 ಅವರ್ ವೆಯ್ಟ್ ಮಾಡಿದ್ರಾ ನಮಗೋಸ್ಕರ? ಆರಾಮ ಬನ್ನಿ, ಕಾಫಿ ಗೀಫಿ ಕಡೆ. ಆರಾಮ ಬ್ರೋ? ಭಾಳ ಹೊತ್ತಾಯ್ತಾ ಬಂದು? ಇಲ್ಲ, ಈಗ ಒಂದು 5 ನಿಮಿಷ ಆಯ್ತು. ನೀವು ಅದಕ್ಕೆ ಮುಂಚೆ 1.5 ಅವರ್ ನಿಮ್ಗೋಸ್ಕರನೇ ಕಾದಿದ್ದೀರಿ. ದುರ್ಗಾದಿಂದ ನಮ್ಮ ಸಬ್ಸ್ಕ್ರೈಬರ್ ವಿನಯ್ ಬ್ರೋ ನಮ್ಮ ಜೊತೆಗೆ ಬರ್ತಾವ್ರೆ, ಊಟ ಮಾಡೋಣ ಜೊತೆಗೆ ಅಂತ. ನಮ್ಮ ರೆಗ್ಯುಲರ್ ಜೈನ್ಗೆ ಹಾಕ್ಬಿಟ್ಟು ಊಟ ಗೀಟ ಮಾಡಿಕೊಂಡು ಹೋಗೋಣ ಬನ್ನಿ. ಇಲ್ಲೇ ಜೈನ್, ಶಿರಾ ಜೈನ್. ಇಲ್ಲಿ ಮಟನ್ ಸುಕ್ಕ ಸಿಗುತ್ತೆ ಬ್ರೋ, ನಮ್ಮ ಫೇವ್ರೇಟ್ ಇದು. ಟ್ರೈ ಮಾಡೋಣ. ಯಾವಾಗ ಇಲ್ಲಿಗೆ ಬಂದ್ರೂ ಸುಕ್ಕ ಒಂದು ತಿಂದಂಗಂತೂ ಈ ಹೋಟ್ಲಲ್ಲಿ ಊಟ ಮಾಡಲ್ಲ. ಫಿಕ್ಸ್ ಇಲ್ಲಿಗೆ ಬಂದ್ರೆ ಹೋಗ್ಬೇಕಾದ್ರೆ ಇಲ್ಲೇ ಕೇಳಿದೆ ನಿಮಗೆ ಊಟ ಮಾಡೋಣ ಅವರು ಅಂತ. ಮತ್ತೆ ಮುಂದೆ ಹೋಗಿ ಮಾಡಿದ್ವಿ. ನೋಡೋಣ ಬನ್ನಿ, ಹೋಗೋಣ. ಹೋಗಿ ಊಟ ಮಾಡ್ಕೊಂಡು ಬರೋಣ. ಇವತ್ತಿಂದು ಊಟ ಬಂದು ಎಗ್ ಬುರ್ಜಿ, ದಾಲು ಮತ್ತು ರೋಟಿ ಕುಲ್ಚೆ ಎಲ್ಲ ತೊಗೊಂಡಿದ್ದೀವಿ. ನಾವು ಸುಕ್ಕ, ನಮ್ಮ ರೆಗ್ಯುಲರು ಸುಕ್ಕ ತೊಗೊಂಡಿದ್ದೀವಿ. ಅವರಿಬ್ಬರು ವೆಜ್ಜು, ನಾವು ನಾನ್ ವೆಜ್ ಆಗಿರೋದ್ರಿಂದ ಸುಕ್ಕ ತಿಂತಾ ಇದ್ದೀವಿ ಅಷ್ಟೇ. ಓಕೆ ಬ್ರೋ, ಮತ್ತೆ ಸಿಗೋಣ, ಬಾಯ್.
ಹೊಸಕೋಟೆಗೆ ಬಂದಾಗ ಫೋನ್ ಮಾಡ್ತೀನಿ ಬಿಡಿ. ಓಕೆ ಬಾಯ್. ಬನ್ನಿ ಬ್ರೋ, ನಾವು ಹೊರಡೋಣ ಇಲ್ಲಿಂದ ನಾನ್ ಸ್ಟಾಪ್ ಬೆಂಗಳೂರು ಕಡೆ ಹೋಗೋಣ. ಬರೀ 100 ಕಿಲೋಮೀಟ್ರ್ ನಾನ್ ಸ್ಟಾಪ್ ಹೊಡೆಯೋದಾಗೈತೆ ಬಿಸಿಲಲ್ಲೂ. ಫೈನಲ್ ಆಗಿ ನಮ್ಮ ಬೆಂಗಳೂರಿಗೆ ರೀಚ್ ಆದ್ವಿ. ಇವಾಗ ಇಲ್ಲಿಂದ ನೈಸ್ ರೋಡ್ ತೊಗೊಂಡು ಮೈಸೂರು ರೋಡು ಇಲ್ಲ PS ಕಾಲೇಜ್ ಎಕ್ಸಿಟ್ ತೊಗೊಂಡು ಹೋಗೋಣಂತೆ. ಇಲ್ಲಿ ಹೋಗೋದು ಬೇಡ, ಸಿಟಿ ಒಳಗೆ ಇವಾಗ ನೋ ಎಂಟ್ರಿ ಬಿಡಲ್ಲ. ಸೀದಾ ನಾಂಡಳ್ಳಿ ಟೋಲ್ ಹತ್ರ ಹೋಗಿ ಹಾಕೊಂಡು ಬೆಳಗ್ಗೆ ಖಾಲಿ ಮಾಡಬೇಕು ರಾಜರಾಜೇಶ್ವರಿ ನಗರದಲ್ಲಿ. ಇನ್ನು ಏನಿನ್ನೊಂದು 20 ಕಿಲೋಮೀಟ್ರ್ ಅಲ್ವಾ ಬ್ರೋ? ಅಲ್ಲಿ ಇಲ್ಲಿಂದ ಒಂದು 25 ಇದೆಯಲ್ಲ, ಒಂದು 25 ಕಿಲೋಮೀಟ್ರ್ ಅಂದರೆ ಇನ್ನೊಂದು 1 ಅವರ್ ಅಂದ್ಕೊಂಬಿಡಿ. ಯಾಕಂದರೆ ಟ್ರಾಫಿಕ್ ಹೆವಿ ಐತೆ. ಇವತ್ತು ವೀಕೆಂಡ್ ಆಗಿರೋದ್ರಿಂದ ಶುಕ್ರವಾರ. ಮಾದಾವರ ಹತ್ರ ಎಕ್ಸಿಬಿಷನ್ ನಡೀತಾ ಇರೋ ಕಾರಣದಿಂದ ಮಾದಾವರದಿಂದ ನೈಸ್ ರೋಡ್ ಟೋಲ್ವರೆಗೂ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ಇನ್ನು ಟೋಲಿನ ಹಿಂದೆನೇ ಇದೆ, ಟೋಲ್ ಮುಂದೆ ಇದು. ಟೋಲಿಂದ ಎಷ್ಟು ಗಾಡಿ ಇದಾವೆ ಅಂತ ಮುಂದೆ ಹೋಗಿ ತೋರಿಸ್ತೀವಿ ಬನ್ನಿ ನಿಮಗೆ. ಟೋಲ್ ಪಾಸ್ ಮಾಡಿ ನಿಂತಿರೋರು ಇವರೆಲ್ಲ ಕಾದ್ಕೊಂಡು ಪಾಪ ಯಾವಾಗ ಹೋಗೋಣ ಅಂತ. ಹೆಚ್ಚು ಕಡಿಮೆ ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಜಾಮ್ ಆಗೈತೆ. ಮಿನಿಮಮ್ ಆದರೂ ಇದು ಕ್ಲಿಯರ್ ಆಗಕ್ಕೆ ಒಂದು 3 ಅವರ್ ಬೇಕೇ ಬೇಕು. ಫೈನಲ್ ಆಗಿ ಕರೆಕ್ಟಾಗಿ ನಾಂಡಳ್ಳಿ ಟೋಲ್ ಹತ್ರ ಬಂದು ಗಾಡಿ ನಿಲ್ಲಿಸಿದ್ದೀವಿ. ಇವಾಗ ಇಲ್ಲಿಗೆ ನಮ್ಮ ಸಾಂಗ್ಲಿ ಟ್ರಿಪ್ಪು ಮುಕ್ತಾಯ ಆಯಿತು. ಅಂದರೆ ಬೆಳಗ್ಗೆ ಖಾಲಿ ಮಾಡಬೇಕು. ಸದ್ಯಕ್ಕೆ ಇಲ್ಲಿವರೆಗೂ ಬಂದು ಸೇಫಾಗಿ ರೀಚ್ ಆಗಿದ್ದೀವಿ, ಏನೂ ಸಮಸ್ಯೆ ಇಲ್ಲದೆ. ನಮ್ಮ ಬ್ರದರ್ನ ಎಕ್ಸ್ಪೀರಿಯನ್ಸ್ ಕೇಳೋಣ ಟ್ರಿಪ್ದು. ಬ್ರೋ ಹೆಂಗಿತ್ತು ಬ್ರೋ ಟ್ರಿಪ್ ಎಕ್ಸ್ಪೀರಿಯನ್ಸ್ ನಮ್ಮ ಜೊತೆ? ಒಂಥರ ಹೊಸ ಅನುಭವ ಬ್ರೋ. ಟ್ರಕ್ಕಲ್ಲಿ ಫಸ್ಟ್ ಟೈಮ್ ಟ್ರಾವೆಲ್ ಮಾಡೋದೇ ಫಸ್ಟ್ ಟೈಮ್ ಟ್ರಕ್ಕಲ್ಲಿ. ಅಂತದ್ರಲ್ಲಿ 3-4 ದಿನ ಒಟ್ಟೊಟ್ಟಿಗೆ ಟ್ರಾವೆಲ್ ಮಾಡಿದ್ವಿ. ಒಂದೆಲ್ಲ ಎಕ್ಸ್ಪೀರಿಯನ್ಸ್. ನಾನು ಏನು ಅನ್ಕೊಂಡ್ ಬಂದಿದ್ನೋ ಅದು ನನಗೆ ಫಸ್ಟ್ ಡೇಲೇ ಸಿಕ್ತು. ನಾನು ಅದನ್ನೇ ಕೇಳ್ಬೇಕು ಅನ್ಕೊಂಡೆ. ಇವಾಗ ನೀವು ಅನ್ಕೊಂಡ್ ಬಂದಿದ್ದು ಆಯ್ತಾ ಕೆಲಸ ಅಂತಂದ್ರೆ ಕೇಳ್ಬೇಕು ಅನ್ಕೊಂಡಿದ್ದೆ. ಫಸ್ಟ್ ಡೇನೇ ಸಿಕ್ತು ನನಗೆ ಏನು ಬೇಕಾಗಿತ್ತು. ಸಿಗೋಣ ಮತ್ತೆ ಶೂಟಿಂಗ್ ಟೈಮಲ್ಲಿ ಹೇಳ್ತೀನಿ ಬನ್ನಿ. ಓಕೆ ಬ್ರೋ. ಹೆಂಗೋ ಆಕ್ಟ್ ಕೂಡ ಮಾಡ್ತಿದ್ದೀರಾ ಸಿನಿಮಾದಲ್ಲಿ. ನೀವೇ ಹೇಳ್ಬಿಟ್ರಿ, ನಾನೇ ಅನೌನ್ಸ್ ಮಾಡೋಣ ಅನ್ಕೊಂಡೆ. ಹೇಳ್ತೀನಿ ಬನ್ನಿ. ಸರಿ ಬ್ರೋ, ಆಯ್ತು ಖಂಡಿತ. ಸದ್ಯದಲ್ಲೇ ಬ್ರದರ್ ಮೂವಿಲಿ ನಾವು ಆ್ಯಕ್ಟ್ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ ಬ್ರೋ. ಅದರಲ್ಲೂ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಅಂದರೆ ನಮ್ದು ಇದೆ ಕೆಲಸ ಅಲ್ಲೂ. ಏನ್ ಬ್ರೋ? ಡ್ರೈವರ್ ಥರನೇ ಕ್ಯಾರೆಕ್ಟ್ರು ನಮ್ಮದು. ಡ್ರೈವಿಂಗ್ ಕ್ಯಾರೆಕ್ಟ್ರನ್ನೇ ಫಿಲಮಲ್ಲಿ ಮಾಡ್ತಾ ಇದ್ದೀವಿ ಬ್ರದರ್ ಮೂವಿಲಿ. ಬ್ರೋ ಇನ್ನೊಂದು ವರ್ಷ ಬೇಕಾ ಮೂವಿ ಎಲ್ಲ ಸೆಟ್ ಆಗೋ ಅಷ್ಟೊತ್ತಿಗೆ? ರಿಲೀಸ್ ಆಗಕ್ಕೆ ಒಂದು ವರ್ಷ, ಶೂಟಿಂಗ್ ಒಂದು 2-3 ತಿಂಗಳು. ಮತ್ತೆ ದೊಡ್ಡ ಆರ್ಟಿಸ್ಟ್ ಕೂಡ ಇರ್ತಾರೆ ಜೊತೆಲಿ, ಅವ್ರ ಜೊತೆಲಿ ಗೊತ್ತಾಯ್ತು ಮಾಡ್ತಾರ. ಸದ್ಯಕ್ಕೆಲ್ಲ ರಿವೀಲ್ ಮಾಡಂಗಿಲ್ಲ. ಮೂವಿ ಲಾಂಚ್ ಆದ್ಮೇಲೆ, ಟೈಟಲ್ ಲಾಂಚ್ ಆದ್ಮೇಲೆ ಎಲ್ಲ ಹೇಳೋಣಂತೆ ಬ್ರೋ. ಸರಿನಾ? ಮಾಡ್ತಾರೆ ಖಂಡಿತ. ಮೂವಿ ಶೂಟಿಂಗ್ ಟೈಮಲ್ಲೆಲ್ಲ ವ್ಲಾಗ್ ಮಾಡಿ ತೋರಿಸ್ತೀನಿ ನಿಮಗೆ. ದೊಡ್ಡ ಆರ್ಟಿಸ್ಟ್ಗಳೆಲ್ಲ ಇರ್ತಾರೆ. ಚಿಕ್ಕ ಪುಟ್ಟ ಮೂವಿ ಅಂತ ಮಾತ್ರ ಅನ್ಕೊಂಬೇಡಿ, ಹೆವಿ ದೊಡ್ಡ ಮೂವಿ ಇದು. ನಾನೇ ಕೇಳ್ಬಿಟ್ಟು ಶಾಕ್ ಆಗಿ ಹೋಗಿದ್ದೀನಿ. ಏನ್ ಬ್ರೋ? ಸರಿ ಬ್ರೋ, ಸಿಗೋಣ ಮತ್ತೆ. ಮನೆಗೆ. ಓಕೆ ಬ್ರೋ, ಖಂಡಿತ. ನಿಮ್ಮ ಮೂವಿಗೆ ನಮ್ಮ ಕಡೆಯಿಂದ, ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಆಲ್ ದ ಬೆಸ್ಟ್. ಓಕೆ ಬ್ರೋ, ಬರ್ತೀನಿ. ಈ ಕಡೆ ಬಂದ್ರೆ ಫೋನ್ ಮಾಡ್ತೀನಿ ಬಿಡಿ. ಸಿಗೋಣ ಮತ್ತೆ. ಓಕೆ ಬ್ರೋ, ನಿಮ್ಮಲ್ಲಿ ಡ್ರಾಪ್ ಮಾಡಲಾ ಮೇಲ್ಗಡೆ? ಬರ್ತಾರ ಕಾಫಿ ಟೀ ಏನಾದ್ರು ಕುಡಿದ್ಬಿಟ್ಟು ಲಾಸ್ಟ್ಗೆ ನಿಮ್ಮ ಮನೆ ಕಳಿಸ್ತೀವಿ ಬನ್ನಿ ಕ್ಷೇಮವಾಗಿ. ಬಿಟ್ಟು ಚೆನ್ನಾಗಾಯ್ತು ಬ್ರೋ ಟ್ರಿಪ್ ಅಲ್ವಾ? ಏನು ವಿಘ್ನಗಳಿಲ್ದಂಗೆ ತೊಳಿತು. ಬಾಯ್. ಓಕೆ ಬ್ರೋ. ಪೃಥ್ವಿ ಬ್ರೋ ಮೇಲ್ವರೆಗೂ ಡ್ರಾಪ್ ಮಾಡಿ ಬಂದ್ವಿ. ಇಲ್ಲಿ ಸ್ವಲ್ಪ ರ್ಯಾಪಿಡೋ ಎಲ್ಲ ಲೊಕೇಶನ್ ಹಾಕೋದು ಕರೆಕ್ಟಾಗಿ ತೋರಿಸ್ತಾರೆ. ಹಂಗಾಗಿ ಸ್ವಲ್ಪ ಮುಂದಕ್ಕೆ ಬಿಟ್ಟು ಅಲ್ಲಿಂದ ವಾಪಸ್ ಬಂದ್ವಿ. ಪೃಥ್ವಿ ಬ್ರೋ ಹೇಳ್ದಂಗೆ ಅವರ ಸಿನಿಮಾದಲ್ಲಿ ನಮಗೂ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ನಾವು ಮೂವಿಲಿ ಆ್ಯಕ್ಟ್ ಮಾಡ್ತಾ ಇದ್ದೀವಿ. ನಮ್ಮದು ಮೂವಿಲಿ ಒಂದು 10 ನಿಮಿಷ ಸೀನ್ ಇರುತ್ತೆ. ಒಟ್ಟು ನಮ್ಮ ಸೀನ್ ಬಂದ್ಬಿಟ್ಟು ಒಂದು ಹೀರೋಯಿನ್ ಜೊತೆ ಇರುತ್ತೆ. ಆ ಹೀರೋಯಿನ್ ಯಾರಪ್ಪ ಅಂದರೆ ಇವಾಗ ಏನೋ ರಿವೀಲ್ ಮಾಡೋಂಗಿಲ್ಲ ಸದ್ಯಕ್ಕೆ. ಒಟ್ಟು ಹೆವಿ ಫೇಮಸ್ಸು ಹೀರೋಯಿನ್ ಅವರು. ಅವ್ರು ಬಂದು ಕನ್ನಡದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ತೆಲುಗು, ತಮಿಳ್, ಮಲಯಾಳಂ ಎಲ್ಲ ಲ್ಯಾಂಗ್ವೇಜಲ್ಲೂ ಆ್ಯಕ್ಟ್ ಮಾಡಿದ್ದಾರೆ. ಸಖತ್ತು ದೊಡ್ಡ ಹೀರೋಯಿನ್ನು. ಒಳ್ಳೊಳ್ಳೆ ಆ್ಯಕ್ಟರ್ಸ್ ಇರೋ ಮೂವಿಲೇ ಒಂದು ಚಿಕ್ಕ ಪಾತ್ರ ನಮಗೆ ಚಾನ್ಸ್ ಸಿಕ್ಕಿದೆ. ಮಾಡೋಣ ಅಂತ ಇನ್ನೊಂದು 2-3 ತಿಂಗಳು ಲೇಟು ಶೂಟಿಂಗು ಸ್ಟಾರ್ಟ್ ಆಗುತ್ತೆ. ಶೂಟಿಂಗ್ ಸೆಟ್ಟಲ್ಲಿ ಕೂಡ ನಿಮಗೆ ವ್ಲಾಗ್ ಮಾಡಿ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ನಮ್ಮ ಪೃಥ್ವಿ ಬ್ರೋನೇ ಡೈರೆಕ್ಟ್ ಆಗಿರೋದ್ರಿಂದ ಪರ್ಮಿಷನ್ ಕೊಡ್ತಾರೆ, ಏನು ಸಮಸ್ಯೆ ಇಲ್ಲ. ಇವಾಗ ಊಟ ಗೀಟ ಮಾಡಿ ಮಲ್ಗಂದು ಬನ್ನಿ. ಇನ್ನೇನು ಮಾಡ್ತೀರಾ? ಬಂದಾಗಿಂದ ಮಳೆನೇ ಬಿಡ್ತಾ ಇಲ್ಲ, ಹಂಗಾಗಿ ಆನ್ಲೈನಲ್ಲೇ ಫುಡ್ ಆರ್ಡ್ರ್ ಮಾಡಿದ್ದೆ. ಒಂದು ಕುಷ್ಕ ಕಬಾಬ್ ಮಾಡಿದ್ದೆ. ಬರ್ತಾ ಇದೆ, ಬಂದ ತಕ್ಷಣ ಊಟ ಮಾಡ್ಕೊಂಡು ಹೋಗೋಣ. ಇದೊಂದೊಂದು ಸರಿ ಉಲ್ಟಂಪಲ್ಟ ತೋರಿಸ್ಬಿಡ್ತದೆ ಗುರು. ಆ ಕಡೆ ರೋಡ್ ತೋರಿಸೈತೆ, ಇಲ್ಲಿ ಟೋಲ್ ಹತ್ರ ಇದ್ದೀನಿ ನಾನು. ಮತ್ತೆ ಫೋನ್ ಮಾಡಿ ಹೇಳ್ದೆ ಅವ್ರಿಗೆ ಬನ್ನಿ ಅಂತ. ಬರ್ತೀನಿ ವೆಯ್ಟ್ ಮಾಡಿ ಅಂದರೆ ಅವ್ರಿಗೆ ವೆಯ್ಟಿಂಗು. ಊಟ ಇಸ್ಕೊಂಡು ಊಟ ಮಾಡೋಣ. ಆಲ್ರೆಡಿ 10 ಟೈಮು, ಹಂಗಾಗಿ ಬೇಗ ಊಟ ಮಾಡಿ ಮಲ್ಕೊಳ್ಳೋಣಂತೆ. ನಾವು ಯಾವತ್ತೇ ಆಗಲಿ ನಾಂಡಳ್ಳಿ ಟೋಲ್ ಹತ್ರ ನಿಂತ್ಕೊಂಡು ಫುಡ್ ಆರ್ಡ್ರ್ ಆಗಲಿ, ರ್ಯಾಪಿಡೋ ಆಗಲಿ, ಓಲಾ, ಊಬರ್ ಏನೇ ಮಾಡಿದ್ರು ಎಡವಟ್ಟಾಗೋದೇನು ಅಂದರೆ ಡಿಸ್ಟೆನ್ಸ್ ಕಮ್ಮಿ ಇದ್ರು 1 to 3 ತೋರಿಸ್ತಾ ಇರ್ತದೆ. ಮುಂದೆ ಹೋಗಿ ಯೂಟರ್ನ್ ಮಾಡ್ಕೊಂಬರೋ ತೋರಿಸ್ತಾ ಇರ್ತದೆ. ಇವಾಗ ನಮ್ಮ ಝೊಮ್ಯಾಟೋದಲ್ಲಿ ಫುಡ್ ಆರ್ಡ್ರ್ ಮಾಡಿದ್ದೆ, ಇವ್ರಿಗೂ ಅದೇ ಸಮಸ್ಯೆ ಆಗೈತೆ. ಇವಾಗ ಫೋನಲ್ಲಿ ಅಡ್ರೆಸ್ ಹೇಳ್ಕೊಂಡು ಕರ್ಸ್ಕೊತಾ ಇದ್ದೀನಿ. ಇದೇ ಸಮಸ್ಯೆ.
ಪ್ರತಿ ಸರಿ ಇಲ್ಲಿ ಕುತ್ಕೊಂಡು ಈ ಟೋಲ್ ಹತ್ರ ಆರ್ಡ್ರ್ ಮಾಡಿದಾಗ ಇಲ್ಲಿ ಯಾವತ್ತೂ ಬರಲ್ಲ. ಪಕ್ಕದ ಆ ಕಡೆ ಏರಿಯಾಗಿಲ್ಲ ಆ ಕಡೆ ಏರಿಯಾಗೆಲ್ಲ ಹೋಗಿರ್ತದೆ. ಇಲ್ಲಿ ಕರೆಕ್ಟಾಗಿ ತೋರಿಸೋದೇ ಇಲ್ಲ ಲೊಕೇಶನ್. ಆ ಕಡೆಗೆ ತೋರಿಸುತ್ತೆ, ಇಲ್ಲ ಈ ಕಡೆ ಏರಿಯಾಗೆ ತೋರಿಸಿರುತ್ತೆ. ಈಗ ಅವ್ರು ಬರ್ತಾವ್ರೆ, ನೋಡೋಣ. ಇಲ್ಲಿ ಆರ್ಡ್ರ್ ಮಾಡಿದ್ರೆ ಯಾವಾಗಲೂ ಇದೇ ಸಮಸ್ಯೆ. ಇದೆಲ್ಲ ನಾನು ಕಸ್ಟಮರ್ ಕೇರ್ಗೆ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದೆ. ಏನಾಗುತ್ತೆ ಗೊತ್ತಾ ಸರ್, ಒಂದು ಆ ಕಡೆ ಏರಿಯಾ ಕರ್ಕೊಂಡು ಹೋಗ್ಬಿಡುತ್ತೆ, ಇಲ್ಲ ಈ ಕಡೆ ಏರಿಯಾ ಕರ್ಕೊಂಡ್ ಬರುತ್ತೆ. ಇಲ್ಲಿಗೆ ಯಾವತ್ತೂ ಲೊಕೇಶನ್ನೇ ತೋರಿಸಲ್ಲ. ನೀವು ರೈಟ್ಗೆ ಹೋದಾಗ ನಾನು ಪಟ್ಟಣ ನಿಮಗೆ ಫೋನ್ ಮಾಡಿದೆ. ನೀವು ಇಲ್ಲಿ ಕೆಳಗಡೆ ಹೋಗಿದ್ರೆ ತಾನೇ, ಇಲ್ಲಿ ಹಿಂಗೆ ಹೋದ್ರಿ ತಾನೇ ಕೆಳಗೆ, ಇಲ್ಲಿ ಬ್ರಿಡ್ಜ್ ಕೆಳಗೆ ಅಂಡರ್ಪಾಸಲ್ಲಿ ಹೋದ್ರಾ? ಮೇಲ್ಗಡೆ ನಾನು ಇಲ್ಲೇ ಇರೋದು, ಅದು ಅಂಡರ್ಪಾಸು ಮುಂದೆ, ಅಲ್ಲಿ ಸ್ವಲ್ಪ ಮುಂದೆ. ಇದೇ ಸಮಸ್ಯೆ, ಇಲ್ಲಿ ಲೊಕೇಶನ್ನೇ ತೋರಿಸಲ್ಲ. ಇವಾಗ ನಮ್ಮ ಫ್ರೆಂಡ್ ಕಳ್ಸಕ್ಕೆ 1 ಅವರ್ ಮುಂಚೆ ಅವ್ರು ರ್ಯಾಪಿಡೋ ಬುಕ್ ಮಾಡಿದ್ರೆ ಇರೋದು ಅವ್ರ ರೂಮ್ 4 ಕಿಲೋಮೀಟರ್, ಇಲ್ಲಿಂದ 24 ಕಿಲೋಮೀಟರ್ ತೋರಿಸೈತೆ. ಇದೇ ಸಮಸ್ಯೆ ಸರ್, ಇಲ್ಲಿ ಏನು ಮಾಡೋದೋ ಗೊತ್ತಾಗಲ್ಲ. ಬಿರಿಯಾನಿ ರೈಸ್ ಕಬಾಬ್ ತಾನೆ, ಅಷ್ಟೇ. ವಿಚಿತ್ರ ಆಯ್ತು. ಈಗ ನಾನು ಆ ಕಡೆ ಹೋಗಿ ಅಲ್ಲಿಂದ ಇಲ್ಲಿಗೆ, ಅಯ್ಯೋ ಲಾಸ್ಟ್ ಟೈಮ್ ಒಬ್ರು ಪಾಪ ರ್ಯಾಪಿಡೋದಲ್ಲಿ ಬುಕ್ ಮಾಡಿ, ಥ್ಯಾಂಕ್ ಯು ಸರ್. ಅವರು ಹಿಂಗೆ ಮಿಸ್ಟೇಕ್ ಆಗಿ ಟೋಲ್ ಕಟ್ಕೊಂಡು ಹೋಗಿದ್ದೀನಿ. ನನಗೆ ಟೋಲ್ ರೇಟೇ ಕೊಡ್ಲಿಲ್ಲ. ಮುಂದೆ ಮಕ್ಕಳು ಬಿಲ್ ಅಪ್ಡೇಟ್ ಮಾಡಿ ಅಂತಾರೆ, ಬಿಲ್ ಅಪ್ಡೇಟ್ ಮಾಡಿದ್ರು ಬರಲಿಲ್ಲ. ಅದಕ್ಕೆ ನಾನು ಟೋಲ್ಗಿನ ಹಿಂದೆ ಅಂತ ಹೇಳ್ಬಿಟ್ಟೆ ಫಸ್ಟ್ಗೆನೆ. ನೀವು ಆ ಕಡೆ ಹೋದ ತಕ್ಷಣ ನಂಗೆ ಗೊತ್ತಾಗೋಯ್ತು ಇದೇನೋ ಒಂದು ಕೆಲಸ ಮಾಡುತ್ತೆ ಅಂತ. ಅದಕ್ಕೆ ನಾನು ನಿಮ್ಗೆ ಪಟ್ಟಣ ಫೋನ್ ಮಾಡಿ ಟೋಲ್ ಹತ್ರ ಬನ್ನಿ ಅಂತ. ಯಾರೋ ಬುಕ್ ಮಾಡ್ಬಿಟ್ಟು ಇಲ್ಲಿ ವೇಟಿಂಗ್ ಅಲ್ಲಿ ಇದ್ರು. ಇಲ್ಲಿ ಮಾಡಿದ್ರೆ ಬರೋದೇ ಇಲ್ಲ ಇಲ್ಲಿಗೆ. ನೀವು ಫಸ್ಟ್ಗೆ ಫೋನ್ ಮಾಡ್ಕೊಂಡು ಟೋಲ್ ಹತ್ರ ಅಂದ್ರೆ ಇಲ್ಲಿಗೆ ಬಂದ್ಬಿಡಿ ಅಷ್ಟೇ. ಇಲ್ಲಿ ಅದೊಂದು ಸಮಸ್ಯೆ ಇದೆ. ಅಂಡರ್ಗ್ರೌಂಡ್ ಅಲ್ಲಿ ಹಿಂಗೆ ಹೋಗಿದ್ದೀರಾ ಆ ಕಡೆಗೆ ನೀವು. ಓಕೆ ಸರ್, ಥ್ಯಾಂಕ್ ಯು. ಇವತ್ತಿನ ನಮ್ಮ ಊಟ ಬಂದು ಕುಷ್ಕಾ ಕಬಾಬ್ ತರಿಸ್ಕೊಂಡು ಊಟ ಮಾಡ್ಕೊಂಡು ಮಲ್ಕೊಬೇಕು. ಟೈಮ್ 10:30 ಆಯಿತು. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಅಲ್ಲಿ ಎಸ್ಸಾರಿ ಗೋಡನ್ ಕಾಣ್ತಾ ಇತ್ತು ನೋಡಿ, ಕ್ಲೀನಾಗಿ ಕಾಣ್ತಾ ಇಲ್ಲ ಹೊರಗಡೆ ನೀರಿಗೆ. ಅಲ್ಲಿ ನಮ್ಗೆ ನಿನ್ನೆ ನೈಟ್ ಒಬ್ರು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರಲ್ಲ ಅಣ್ಣ, ಅಲ್ಲಿ ಪಂಚರ್ ಆದಾಗ ಅವರು ಇಲ್ಲಿಗೆ ಬಂದಿರೋದು ಖಾಲಿ ಮಾಡೋಕ್ಕೆ. ಅವ್ರು ಇವಾಗ ಫೋನ್ ಮಾಡಿದ್ರು ಎಲ್ಲಿದ್ದೀರಂತ. ಅವ್ರು ಇವಾಗ ಬರ್ತಾವ್ರು ಇಲ್ಲೇ, ಅವ್ರನ್ನ ತೋರಿಸ್ತೀನಿ ಬಂದಮೇಲೆ. ಫಸ್ಟ್ ಊಟ ಮಾಡೋಣ ಬನ್ನಿ. ಅಣ್ಣ ರಾತ್ರಿನೂ ಸಿಕ್ಕಿತ್ತು, ಇವಾಗ ಮತ್ತೆ ಇನ್ನೊಂದು ಸಾರಿ ಸಿಕ್ತು. ಅವ್ರದ್ದು ಇಲ್ಲಿ ಪಕ್ಕದಾಗ ಇದೇನು ಶೆಡ್ ಕಾಣುತ್ತೋ ಇದ್ರೊಳಗಡೆ ಖಾಲಿ ಆಗ್ತಿದೆ, ನಾವು ಹೊರಗಡೆ ನಿಂತಿದ್ದೀವಿ. ಹೆಂಗರು? ಸರಿ ಆಯ್ತು, ಬಾಯ್, ಹುಷಾರು. ಮಲ್ಕೊಂಡ್ರೆ ಆರಾಮಾಗಿ. ಬಾಯ್. ನಾವು ಟೈಮ್ 11 ಗಂಟೆ ಆಯಿತು, ನಾವು ಮಲ್ಕೊಳ್ಳೋಣ. ಓಕೆ, ಇವಾಗ ಮಲಗುವಂಥ ಸಮಯ ಆಯಿತು. ಮತ್ತೆ ಬೆಳಗ್ಗೆ ಇದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಗಾಡಿ ಖಾಲಿ ಆಗೋವರೆಗೂ. ಗಾಡಿ ಖಾಲಿ ಆದಮೇಲೆ ವ್ಲಾಗ್ ಎಂಡ್ ಮಾಡಿ ನೆಕ್ಸ್ಟ್ ಏನು ಕತೆ ಇತ್ತು ಅಂತ ನಿಮಗೆ ನಾಳೆ ವ್ಲಾಗಲ್ಲಿ, ಇದೇ ವ್ಲಾಗಲ್ಲಿ ಗೊತ್ತಾಗುತ್ತೆ ನಾಳೆ. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತೆ ಬೆಳಗ್ಗೆ ಸಿಗೋಣ. 8 hours later. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಬಂದು ಇಲ್ಲೇ ಹಾಕಿ ಮಲ್ಕೊಂಡಿದ್ದು. ಇವಾಗಿದ್ವಿ. ಇವಾಗ ಏನಪ್ಪ ಪ್ಲಾನಿಂಗ್ ಅಂದರೆ, ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬೇಕು, ಆರ್ ಆರ್ ನಗರ ಒಳಗೆ ಹೋಗ್ಬೇಕು. ಒಂದು ಗಲ್ಲಿ ರೋಡು ಹೋಗೋಕೆ ಬೇಜಾರು, ಅಲ್ಲಿಗೆ ಏನು ಮಾಡೋಕ್ಕಲ್ಲ, ಹೋಗಲೇಬೇಕು. ಇಲ್ಲಿಗೆ ಸುಮಾರು ಸಾರಿ ಲೋಡ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ಏನಪ್ಪ ಪ್ಲಾನಿಂಗ್ ಅಂದರೆ, ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬೇಕು. ಇನ್ನೊಂದೇನಪ್ಪ ಅಂದರೆ, ಇವಾಗ ಟೈಮ್ ಬಂದು ಆಲ್ರೆಡಿ 7:15 ಆಗ್ತೈತೆ. ಯಾಕಪ್ಪ ನೋ ಎಂಟ್ರಿ ಇಲ್ಲ, ಇನ್ನೇ ಇಲ್ಲೇ ಇದೆಯಾ ಅಂದರೆ, ಬೆಂಗಳೂರಲ್ಲಿ ಇರೋ ರೂಲ್ಸೇ ಬೇರೆ. 7ಕ್ಕೆ 7 ದಿನವೂ ಒಂದೇ ರೂಲ್ಸ್ ಇಲ್ಲ, 6 ದಿನ ಒಂದು ರೂಲ್ಸ್. ಆದರೆ ಶನಿವಾರ ರೂಲ್ಸ್ ಚೇಂಜ್ ಆಗುತ್ತೆ ನೋ ಎಂಟ್ರಿದು. ಶನಿವಾರ ದಿನ ಪೀಕ್ ಅವರ್ಸ್ ಮಧ್ಯಾಹ್ನದಿಂದ ಸ್ಟಾರ್ಟ್ ಆಗೋದ್ರಿಂದ ಏನಪ್ಪ ಮಾಡಿದ್ದಾರೆ ಅಂದರೆ, ಬೆಳಗ್ಗೆ 10:30 2:30 ನೋ ಎಂಟ್ರಿ ನಮ್ಗೆ ಶನಿವಾರ ಮಾತ್ರ. ಆಮೇಲೆ ಮತ್ತೆ 4:30 9 ಗಂಟೆವರೆಗೂ ನೋ ಎಂಟ್ರಿ, ಶನಿವಾರ ಮಾತ್ರ ಇದು. ಇನ್ನು ನಾರ್ಮಲ್ ಡೇಸ್ ಎಲ್ಲ ಬೆಳಗ್ಗೆ 7 ಗಂಟೆಯಿಂದ 11 ಮತ್ತು ಸಾಯಂಕಾಲ 4ರಿಂದ 9 ಗಂಟೆವರೆಗೂ ನೋ ಎಂಟ್ರಿ ಇರುತ್ತೆ. ಶನಿವಾರ ಮಾತ್ರ 10 ಗಂಟೆವರೆಗೂ ನೋ ಎಂಟ್ರಿ ಇರಲ್ಲ, ಆರಾಮಾಗಿ ಹೋಗ್ಬೋದು. ಯಾಕಂದರೆ ಪೀಕ್ ಅವರ್ಸ್ ಮಧ್ಯಾಹ್ನ ಸ್ಟಾರ್ಟ್ ಆಗೋದ್ರಿಂದ ಶನಿವಾರ ಇದೊಂದು ಚೇಂಜಸ್ ಮಾಡಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ. ಇದೊಂದು ಎಲ್ಲರಿಗೂ ಗೊತ್ತಿರಲಿ. ಹಂಗಾಗಿ ನಾನು ಆರಾಮಾಗಿ ಮಲ್ಕೊಂಡಿದ್ದೆ. ಇವಾಗ 7:30 ಎದ್ದು ಇಲ್ಲಿಂದ ಬಿಡ್ತಾ ಇದ್ದೀನಿ. ಮತ್ತು ಇವಾಗ ಇಲ್ಲಿಂದ ಹೋಗೋಣ. ನೈಸ್ ರೋಡ್ ಟೋಲ್ ಹತ್ರ 4 ಕಿಲೋ ಮಲಗಿದ್ದು. ಇದು ಅನ್ಲೋಡಿಂಗ್ ಪಾಯಿಂಟ್ ಬಂದು ಸ್ವಲ್ಪ ಗಲ್ಲಿಲಿ ಬರಬೇಕು. ಇಷ್ಟೊತ್ತು ಸ್ವಲ್ಪ ಕಷ್ಟಪಟ್ಟೆ ಬಂದ್ವಿ. ಇಲ್ಲೇನು ಸಮಸ್ಯೆ ಅಂದರೆ ನೋಡಿ, ಈ ಥರ ಮರಗಳೆಲ್ಲ ತುಂಬ ಇದ್ದಾವೆ, ಮೇಲ್ಗಡೆ ಟಚ್ ಆಗಿಬಿಡುತ್ತೆ, ತಾಳ್ಪಲ್ಲೆಲ್ಲ ಹರಿದೋಗೋ ಸಾಧ್ಯತೆ ಭಾಳ ಇರುತ್ತೆ. ಅದೊಂದು ಸಮಸ್ಯೆ ಈ ರೋಡಲ್ಲಿ. ಏನೂ ಮಾಡೋಂಗಿಲ್ಲ, ಬಂದು ಖಾಲಿ ಮಾಡ್ಕೊಂಡು ಹೋಗಲೇಬೇಕು. ಫಸ್ಟ್ ಪಾಯಿಂಟಲ್ಲಿ ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಇವಾಗ ಸೆಕೆಂಡ್ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಮಾಗಿ ರೋಡ್ಗೆ ಹೋಗಬೇಕು. ಇವಾಗ ಮೈಸೂರು ರೋಡಲ್ಲಿ ಇದ್ದೀನಿ. ಒಂದು 15 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ಹೋಗ್ಬಿಟ್ಟು ಸೆಕೆಂಡ್ ಪಾಯಿಂಟ್ ಖಾಲಿ ಮಾಡೋಣ. ಬರೀ 2 ಟನ್ ಇದೆ ಅಷ್ಟೇ, 10 ಟನ್ ಗಾಡಿ ಖಾಲಿ ಆಗೋಯ್ತು. ಮೈಸೂರು ರೋಡ್ ಫುಲ್ಲು ಜಾಮಾಗಿ ಹೋಗೈತೆ. ಅದರಲ್ಲ ನಿಧಾನ ಟ್ರಾಫಿಕಲ್ಲಿ ಮೂವ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. 2ನೇ ಅನ್ಲೋಡಿಂಗ್ ಪಾಯಿಂಟ್ ಕೂಡ ಬಂದಿದ್ದಾಯಿತು. ಇಲ್ಲೆಲ್ಲ ಲೆಫ್ಟ್ ಸೈಡಾಗಿ ತೋರಿಸ್ತಾ ಐತೆ, ಜಾಗ ಐತೋ ಇಲ್ಲೋ ಗೊತ್ತಿಲ್ಲ. ಲಾಸ್ಟ್ ಕಂಪ್ನಿ ಅಂತ ಗೂಗಲ್ ಮ್ಯಾಪಲ್ಲಿ ತೋರಿಸ್ತಾ ಇತ್ತು. ಹೋಗೋಣ, ನೋಡೋಣ, ಗೊತ್ತಾಗುತ್ತೆ.
ಹೋಗೋಣ ಬನ್ನಿ, ಅಲ್ಲಿ ಅದೇ ಇರ್ಬೋದು ಮೋಸ್ಟ್ಲಿ ಲಾಸ್ಟ್ ಇರೋ ಕೊಡೋದು. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಅಲ್ಲಿಂದ ತಂದು ಒಂದು ಬಂಕ್ ಹತ್ರ ಸೈಡ್ಗೆ ಹಾಕ್ಬಿಟ್ಟು ಪಾರ್ಕಿಂಗ್ ಮಾಡಿ ಮನೆಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಏನಪ್ಪ ವಿಚಾರ ಅಂದರೆ ನಿಮ್ಗೆ ಹೇಳ್ತೀನಿ ಲಾಸ್ಟ್ಗೆ. ಸದ್ಯಕ್ಕೆ ನಮ್ಮ ಸಬ್ಸ್ಕ್ರೈಬರ್ಸ್ ಇತ್ತಲ್ಲ, ನಿಮ್ಮ ಹೆಸರು ನವೀನ್ ಅಂತ. ಯಾವ್ದು ನಿಮ್ಮದು? ನಮ್ಮದು ಇಲ್ಲಿ ಹೊಸಪೇಟೆ ಹತ್ರ ನೈಸ್ ರೋಡ್ ಟೋಲ್ ಹತ್ರ ಸಿಕ್ಕರು. ಇವಾಗ ಮಾದನಾಯಕ್ ನಡೀತಿದ್ದೀವಿ ನಾವು. ಮಾದನಾಯಕ್ ನಡಿ ಬಂಕಲ್ಲಿ ಪಾರ್ಕಿಂಗ್ ಹಾಕಿ ಹೋಗ್ತೀವಿ ನಾವು ಅವಾಗ ಗಾಡಿನ. ಇಲ್ಲೇ ಗಾಡಿ ಹಾಕ್ಬಿಟ್ಟು ಇವಾಗ ಇಲ್ಲಿಂದ ಮನೆಗೆ ಹೋಗೋ ಪ್ಲಾನಿಂಗು. ಏನಕ್ಕಪ್ಪ ಮನೆಗೆ ಹೋಗ್ತಾ ಇರೋದು ಅಂದರೆ ಇವತ್ತು ಬಂದು ಶನಿವಾರ, ನಾಳೆ ಲೋಡ್ ಆಗೋಲ್ಲ ಯಾವುದೇ ಕಾರಣಕ್ಕೂ. ಭಾನುವಾರ ಲೋಡಿಂಗ್ ಕಮ್ಮಿನೇ ಇರುತ್ತೆ ಇಲ್ಲಿ. ಮತ್ತು ಸೋಮವಾರ ನಂಗೆ ಒಂದು ಸ್ವಲ್ಪ ಕೆಲಸ ಇದೆ. ಏನಪ್ಪ ಕೆಲಸ ಅಂದರೆ, ರೀಸೆಂಟಾಗಿ ನಾನು ಇನ್ಸ್ಟಾದಲ್ಲಿ ಫಾಲೋ ಮಾಡೋರಿಗೆಲ್ಲ ಗೊತ್ತಿರ್ತದೆ ಹೊಸ ಗಾಡಿ ತೊಗೊಬೇಕು, ಯಾವ ಗಾಡಿ ತೊಗೊಳೋಣ ಅಂತ ಸಜೆಷನ್ ಕೊಡಿ ಅಂತ ಕೇಳಿದ್ದು. ಅಂದರೆ ನಾವು ಇವಾಗ ನಮ್ಮ 3 ಗಾಡಿನೂ ಬಂದು ಟ್ರಕ್ಟಲ್ಲಿ ಇರೋದು, ಅಂದರೆ HGV ಗಾಡಿಗಳು 3 ಹೆವಿ ಗೂಡ್ಸ್ ವೆಹಿಕಲ್ಲೇ ಇರೋದು. ಇವಾಗ ನಾವು ಒಂದು LCV ತರಬೇಕು ಅಂತ ಫಿಕ್ಸ್ ಆಗಿದ್ವಿ. 7 ಟನ್ ಪಾಸಿಂಗ್ ಗಾಡಿ. ಟೋಟಲ್ GVW ಅದು 12 ಟನ್ ಇರುತ್ತೆ. ಖಾಲಿ ಗಾಡಿ ಲೋಡ್ ಗಾಡಿ ಸೇರಿ 12 ಟನ್. ಇದು ಬರೀ ಪಾಸಿಂಗೇ 12 ಟನ್ನು. 825 ಟೈರಿಂದು ಗಾಡಿ ತರಬೇಕು ಅಂತ ಫಿಕ್ಸ್ ಆಗಿದ್ವಿ. ಹಂಗಾಗಿ ಗಾಡಿ ಬುಕ್ ಮಾಡಿದ್ದು ಕೂಡ ಆಯಿತು. ಆಲ್ರೆಡಿ ಒಂದು ವಾರ 15 ದಿನದಿಂದ ಎಲ್ಲ ಪ್ರೊಸೆಸಿಂಗ್ ಮುಗಿದಿತ್ತು. ಸೋಮವಾರ ಗಾಡಿ ಡೆಲಿವರಿ ತೊಗೊಬೇಕು. ಹೀಗಾಗಿ ಇವಾಗ ಊರಿಗೆ ಹೋಗ್ತಾ ಇರೋದು. ಮೋಸ್ಟ್ಲಿ ವೀಡಿಯೋ ನೋಡೋ ಅಷ್ಟೊತ್ತಿಗೆ ಇನ್ಸ್ಟಾದಲ್ಲಿ ಫಾಲೋ ಮಾಡೋರಿಗೆಲ್ಲ ಗೊತ್ತಿರ್ತದೆ ನಾವು ಗಾಡಿ ತೊಗೊಂಡಿರೋದು. ಯಾಕಂದರೆ ಸ್ವಲ್ಪ ವ್ಲಾಗ್ಸ್ ಒಂದು 2-3 ದಿನ ಸದ್ಯಕ್ಕೆ ಲೇಟ್ ಆಗಿದೆ. ಹಂಗಾಗಿ ಇವಾಗ ಸೋಮವಾರ ಹೋಗಿ ನಾವು ಒಂದು ಹೊಸ ಗಾಡಿ ಯಾವುದಪ್ಪ ಅಂತ ನಿಮಗೆ ಸೋಮವಾರನೇ ಗೊತ್ತಾಗುತ್ತೆ. ಅಲ್ಲಿವರೆಗೂ ರಿವೀಲ್ ಮಾಡೋಲ್ಲ. ನಮ್ಮ ಹತ್ರ ಇಲ್ಲದೇ ಇರೋ ಕಂಪ್ನಿ ಗಾಡಿನೇ ಇವಾಗ ತೊಗೊತಾ ಇರೋದು. ಹೊಸ ಕಂಪ್ನಿ ಗಾಡಿ ಯಾವುದು ಅಂತ ನಿಮ್ಗೆ ಗೊತ್ತಾಗುತ್ತೆ ಸೋಮವಾರ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮತ್ತು ಸೋಮವಾರ ಹೊಸ ಗಾಡಿ ಜೊತೆ ಹೊಸ ವ್ಲಾಗ್ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.